ರಾಜ್ಯದ ಆರೋಗ್ಯ ಸಚಿವರೂ ಆದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರೇ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶಾಸಕರಾದಂಥ ರಿಜ್ವಾನ್ ಅವರೇ, ವಿಧಾನ ಪರಿಷತ್ನಲ್ಲಿ ಈಗ ಮಾಜಿ ಮುಖ್ಯ ಸಚೇತಕರಾದಂಥ ಶ್ರೀ ಪ್ರಕಾಶ್ ರಾಥೋಡ್ ಅವರೇ, ಆರೋಗ್ಯ ಇಲಾಖೆಯ ಸರ್ಕಾರದ ಕಾರ್ಯದರ್ಶಿಗಳಾದಂಥ ಅನಿಲ್ ಕುಮಾರ್ ಅವರೇ, ಕರ್ನಾಟಕ ಸರ್ಕಾರಿ ವೈದ್ಯರ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ವಿವೇಕ್ ದೊರೆಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಪ್ರಶಸ್ತಿ ಪುರಸ್ಕೃತರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಇತರೆ ಬಂಧು ಭಗಿನಿಯರೇ, ಸ್ನೇಹಿತರೆ, ಮಾಧ್ಯಮದ ಗೆಳೆಯರೇ, ಇವತ್ತು ಇಡೀ ದೇಶದಲ್ಲಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ಡಾಕ್ಟರ್ ಬಿ ಸಿ ರಾಯ್ ಅವರ ಸ್ಮರಣಾರ್ಥ ಮಾಡ್ತಾ ಇರ್ತಕ್ಕಂಥ ದಿನಾಚರಣೆ. ನಾನು ಈ ಸಂದರ್ಭದಲ್ಲಿ ರಾಜ್ಯದ ಜನರಿಗೆ ಮತ್ತು ಎಲ್ಲ ವೈದ್ಯ ವೃತ್ತಿಯಲ್ಲಿರ್ತಕ್ಕಂಥ ವೈದ್ಯರಿಗೆ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಯಾರ್ಯಾರು ಇವತ್ತು ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡಿದ್ದಾರೆ ಅವರೆಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಶಸ್ತಿ ಅವರ ಸಾಧನೆಗೋಸ್ಕರ ಪ್ರಶಸ್ತಿಗಳು ಲಭಿಸಿದ್ದಾವೆ. ಆದರೆ ಇನ್ನಷ್ಟು ಅವರ ಜವಾಬ್ದಾರಿ ಜಾಸ್ತಿ ಆಗಿದೆ. ಜೊತೆಗೆ ಬೇರೆಯವರಿಗೆ ಪ್ರೇರಣೆಯನ್ನು ಉಂಟು ಮಾಡ್ತದೆ. ಹೇಗೆ ಬಿ ಸಿ ರಾಯ್ ಅವರಿಂದ ಇಡೀ ದೇಶದಲ್ಲಿ ಎಲ್ಲ ಡಾಕ್ಟರ್ಗಳು ಪ್ರೇರಣೆಯನ್ನು ಪಡೀತಾರೆ, ಅದೇ ರೀತಿ ವೈದ್ಯಕೀಯ ವೃತ್ತಿನಲ್ಲಿ ಉತ್ತಮ ಕೆಲಸ ಮಾಡಿದಂಥ ವೈದ್ಯರುಗಳಿಗೆ ಪ್ರಶಸ್ತಿ ದೊರಕಿದಾಗ ಅದರಿಂದ ಬೇರೆಯವ್ರಿಗೂ ಕೂಡ ಪ್ರೇರಣೆ ಆಗ್ತದೆ. ನಾನು ಈ ಸಂದರ್ಭದಲ್ಲಿ ಬೇರೆ ಡಾಕ್ಟರ್ಗಳು ಕೂಡ ಪ್ರಶಸ್ತಿಗಳನ್ನು ಪಡೀಲಿಕ್ಕೆ ಅವರ ವೈದ್ಯಕೀಯ ವೃತ್ತಿನಲ್ಲಿ ಉತ್ತಮ ಸೇವೆಯನ್ನು ಮಾಡಲಿ ಅಂತೇಳಿ ನಾನು ಆಶಿಸ್ತೇನೆ.
ಡಾಕ್ಟರ್ಗಳನ್ನು ದೇವರ ಸಮಾನರು ಅಂತ ಕರೀತಾರೆ. ವೈದ್ಯೋ ನಾರಾಯಣ ಹರಿ. ಇವರು ಯಾರು ದೊರೆಯ ಅವರು ಹೇಳಿದ್ರು, ತಂದೆ ತಾಯಿಗಳು ಜನ್ಮ ಕೊಡ್ತಾರೆ, ಆದರೆ ಡಾಕ್ಟರ್ಗಳು ಮರುಜನ್ಮ ಕೊಡ್ತಾರೆ ಅಂತೇಳಿ ಹೇಳಿದ್ರು. ಅದು ನೀವು ಒಳ್ಳೆ ಸೇವೆ ಮಾಡಿದಾಗ ಅದು ನೂರಕ್ಕೆ ನೂರು ಸತ್ಯ ಕೂಡ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ರಾಷ್ಟ್ರದಲ್ಲಿ ಒಂದು ದೊಡ್ಡ ಸಂಕಷ್ಟ ಒದಗಿತ್ತು, COVID-19 ರೋಗ ಬಂದಿತ್ತು. ಆ ಕೋವಿಡ್ ರೋಗದ ಸಂದರ್ಭದಲ್ಲಿ ತಮ್ಮ ಜೀವವನ್ನು ಪಣ ಇಟ್ಟು ಅನೇಕ ಡಾಕ್ಟರ್ಗಳು ಕೋವಿಡ್ ರೋಗಕ್ಕೆ ತುತ್ತಾಗಿದ್ದಂಥ ರೋಗಿಗಳ ಸೇವೆಯನ್ನು ಮಾಡಿರ್ತಕ್ಕಂಥದ್ದನ್ನು ಕಣ್ಣಾರೆ ನಾವು ನೋಡಿದ್ದೀವಿ. ಅದು ಅವರ ಸೇವೆ ನಿಜಕ್ಕೂ ಕೂಡ ಶ್ಲಾಘನೀಯವಾದದ್ದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಬ್ಬ ರೋಗಿ ಸಾವಿನಿಂದ ಪಾರಾದರೆ, ಬದುಕಿದ್ರೆ, ಡಾಕ್ಟ್ರಿಂದ ಬದುಕಿದ್ರೆ ಹೊಸ ಜೀವನ ಪರ್ಯಂತ ಡಾಕ್ಟರ್ ನೆನ್ಕೋತಾರೆ. ಆ ಥರದ ಕೆಲಸವನ್ನು ನೀವು ಮಾಡಬೇಕಾಗ್ತದೆ. ಬಹುತೇಕ ಡಾಕ್ಟರ್ಗಳು ಮಾಡ್ತಾರೆ, ಮಾಡಲ್ಲ ಅಂತ ಹೇಳೋದಿಲ್ಲ. ಆದರೆ ಕೆಲವರು ಅವರು ಕೂಡ ಬೇರೆಯವ್ರ ರೀತಿಯಲ್ಲಿ ಮಾಡ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೋಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಯಾಕಂತಂದರೆ ನಮ್ಮ ಸಮಾಜದಲ್ಲಿ ತಾರತಮ್ಯ ಇದೆ. ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ. ಶ್ರೀಮಂತರು ದುಡ್ಡಿರೋರು ಅವ್ರಿಗೆ ಆರೋಗ್ಯ ರಕ್ಷಣೆ ಮಾಡ್ಕೊಳ್ಳೋದು ಅಷ್ಟು ಕಷ್ಟದ ಕೆಲಸ ಅಲ್ಲ. ಆದರೆ ಬಡವರು ಆರೋಗ್ಯ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಒಂದು ಕಷ್ಟದ ಕೆಲಸ. ಮತ್ತು ಜನರಿಗೆ ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ತಕ್ಕಂಥ ಪ್ರವೃತ್ತಿ ಜಾಸ್ತಿ ಆಗ್ತಾ ಇದೆ. ನಾವು ಸರ್ಕಾರದ ಆಸ್ಪತ್ರೆಗಳಲ್ಲೇ ಉತ್ತಮ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇದ್ದರೆ ಅದಕ್ಕೆ ಬೇಕಾದಂಥ ತಜ್ಞ ವೈದ್ಯರಿದ್ದರೆ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಬೇಕಾದಂಥ ಅಗತ್ಯ ಇರಲ್ಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾಡ್ತಕ್ಕಂಥವರು ಡಾಕ್ಟ್ರುಗಳೇ, ಖಾಸಗಿ ಆಸ್ಪತ್ರೆಗಳಲ್ಲಿ ಮಾಡ್ತಕ್ಕಂಥವರು ಕೂಡ ಡಾಕ್ಟ್ರುಗಳೇ. ಇವರು MBBS ಓದಿರ್ತಾರೆ, ಅವರು MBBS ಓದಿರ್ತಾರೆ. ಇವರು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿರ್ತಾರೆ, ಅವರು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿರ್ತಾರೆ. ಆದರೆ ಈ ಮನೋಭಾವ ಇದೆಯಲ್ಲ, ಖಾಸಗಿ ಆಸ್ಪತ್ರೆಗೆ ಹೋಗಬೇಕು, ಖಾಸಗಿ ಆಸ್ಪತ್ರೆಯಲ್ಲಿ ಉತ್ತಮವಾದಂಥ ಚಿಕಿತ್ಸೆ ಸಿಗ್ತದೆ ಅಂತಕ್ಕಂಥ ಮನೋಭಾವ ಇದೆಯಲ್ಲ, ಈ ಮನೋಭಾವವನ್ನು ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಸರ್ಕಾರ ಬಹಳಷ್ಟು ಹಣ ಖರ್ಚು ಮಾಡ್ತದೆ. ಒಂದು ಸಮಾಜದ ಪರಿವರ್ತನೆ ಆಗಬೇಕಾದ್ರೆ, ತಾರತಮ್ಯ ಹೋಗಬೇಕಾದ್ರೆ ಎಲ್ಲರಿಗೂ ಕೂಡ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಆರೋಗ್ಯ ಸೇವೆ ಸಿಗಬೇಕು, ವಸತಿ ದೊರಕಬೇಕು, ಅನ್ನ ಕೆಲಸ ಎಲ್ಲ ಸಿಗಬೇಕು. ಅದು ಸಿಕ್ಕಿದಾಗ ಮಾತ್ರ ಸಮಾಜದಲ್ಲಿ ಸರ್ವತೋಮುಖ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ.
ಸರ್ವತೋಮುಖ ಅಭಿವೃದ್ಧಿ ಆಗದೆ ಹೋದರೆ ಯಾವ ಸಮಾಜನೂ ಕೂಡ ಬೆಳವಣಿಗೆ ಆಗಲಿಕ್ಕೆ ಕಷ್ಟ ಆಗ್ತದೆ. ನಾವೆಲ್ಲರೂ ಕೂಡ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಮಾತನ್ನು ಜ್ಞಾಪಕ ಇಟ್ಕೋಬೇಕು. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ ನಮ್ಮ ದೇಶಕ್ಕೆ. ಅವರು ನವೆಂಬರ್ 1949 25ನೇ ತಾರೀಖು ಕಾನ್ಸ್ಟಿಟ್ಯೂಯಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ. ಆ ಭಾಷಣ ಏನಪ್ಪ ಅಂತಂದ್ರೆ, ಜನವರಿ 26, 1950 ಸಂವಿಧಾನ ಜಾರಿಗೆ ಬರ್ತದೆ. ಈ ಜಾರಿಗೆ ಬಂದಾಗ ವೈರುಧ್ಯತೆ ಇರತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ನಾವೆಲ್ಲ. ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಮೇಲ್ಜಾತಿಯವರಿದ್ದಾರೆ, ಕೆಳಜಾತಿಯವರಿದ್ದಾರೆ, ಮಾಲೀಕರಿದ್ದಾರೆ, ಕಾರ್ಮಿಕರಿದ್ದಾರೆ. ಈ ಥರದ ಒಂದು ವ್ಯವಸ್ಥೆ ನಮ್ಮ ಸಾಮಾಜಿಕ ಸಮಾಜದಲ್ಲಿ ಇರೋದ್ರಿಂದ ನಾವು ರಾಜಕೀಯ ಸಮಾನತೆ ತಂದುಕೊಟ್ಟಿದ್ದೀವಿ ಸ್ವಾತಂತ್ರ್ಯ ಬಂದ ಮೇಲೆ. ಒಬ್ಬ ವ್ಯಕ್ತಿ ಒಂದು ಓಟು ಒಂದು ವ್ಯಾಲ್ಯೂ. ಆದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅದೇ ಪರಿಸ್ಥಿತಿ ಇಲ್ಲ. ಈ ಪರಿಸ್ಥಿತಿ ನಿವಾರಣೆ ಆಗಬೇಕು. ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ. ಇದನ್ನು ಹೋಗಲಾಡಿಸೋದು ನಮ್ಮೆಲ್ಲರ ಕರ್ತವ್ಯ, ಬರೀ ರಾಜಕಾರಣಿಗಳ ಕರ್ತವ್ಯ ಅಲ್ಲ, ಸಮಾಜದ ಎಲ್ಲ ಜನರ ಕರ್ತವ್ಯ ಕೂಡ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಸಮಾಜದಲ್ಲಿರ್ತಕ್ಕಂಥ ನಿಶಕ್ತ ವರ್ಗ ಯಾರಿದ್ದಾರೆ, ಸಾಮಾಜಿಕವಾಗಿ ಆರ್ಥಿಕವಾಗಿ ಅನ್ಯಾಯಕ್ಕೆ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಜನ ಇದ್ದಾರೆ, ಆ ಜನರ ಬಗ್ಗೆ ನಾವು ಅಂತಃಕರಣದಿಂದ ಇರಬೇಕಾದದ್ದು ಅಗತ್ಯ. ಡಾಕ್ಟರ್ಗಳಿಗೆ ಅಂತಃಕರಣ ಇರಬೇಕು. ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಅದು ಇರಬೇಕು ಅಂತ ಮಾತನ್ನು ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬ ಡಾಕ್ಟರ್ಗೂ ಕೂಡ ಅಂತಃಕರಣ ಇರಬೇಕಾಗ್ತದೆ. ಅಂತಃಕರಣ ಇದ್ದರೆ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಬಹಳ ಜನ ಡಾಕ್ಟರ್ಗಳು MBBS ಓದಿರ್ತಾರೆ, ಸರ್ಕಾರನೂ ಕೂಡ ಸರ್ಕಾರಿ ಕಾಲೇಜ್ಗಳಲ್ಲಿ ಹಣ ಖರ್ಚು ಮಾಡಿ ಡಾಕ್ಟರ್ಗಳು ಮಾಡಿರ್ತೀವಿ. ಹಳ್ಳಿ ಆಸ್ಪತ್ರೆಗಳಿಗೆ ಹೋಗಿ ಕೆಲಸ ಮಾಡಿ ಅಂತಂದರೆ ಕಾನೂನು ಮಾಡಬೇಕಾದಂಥ ಪರಿಸ್ಥಿತಿ ಬಂದ್ಬಿಡ್ತು ಅಲ್ಲ. ಕಾನೂನು ಮಾಡಿದ್ದೀವಲ್ಲ, ಈಗ ಸುಪ್ರೀಂ ಕೋರ್ಟ್ಗೆಲ್ಲ ಹೋದರು. ಸುಪ್ರೀಂ ಕೋರ್ಟ್ನಲ್ಲಿ ಅವರು ವಾದಕ್ಕೆ ಮನ್ನಣೆ ಸಿಕ್ಕಲಿಲ್ಲ. ಡಾಕ್ಟರ್ಗಳು ಯಾರು ಹಳ್ಳಿಗಳಲ್ಲಿ ವೈದ್ಯಕೀಯ ವೃತ್ತಿ ಮಾಡಲ್ಲ ಅಂತ ಹೇಳ್ತಿದ್ರಲ್ಲ, ಆ ಡಾಕ್ಟರ್ಗಳಿಗೆ ಮನ್ನಣೆ ಸಿಕ್ಕಲಿಲ್ಲ. ಅಲ್ಲಿ ಸರ್ಕಾರ ಮಾಡಿದಂಥ ಕಾನೂನನ್ನು ಎತ್ತಿಡಿದ್ರು ಸುಪ್ರೀಂ ಕೋರ್ಟ್ನವರು. ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಹಳ್ಳಿಗಡ್ನಲ್ಲಿ ಯಾರು ಹೋಗಿ ಕೆಲಸ ಮಾಡೋರು, ಮತ್ತು ಹಳ್ಳಿಯಿಂದ ಬಂದಂಥವರೇ ಭಾಳ ಜನ ಡಾಕ್ಟರ್ಗಳಾಗಿರೋರು, ಎಲ್ಲ ಪಟ್ಟಣದಿಂದ ಬಂದಿಲ್ಲ ಅಥವಾ ಶ್ರೀಮಂತ ಕುಟುಂಬದಿಂದ ಬಂದಿಲ್ಲ. ಹಳ್ಳಿಗಾಡಿನಿಂದ ಬಂದಂಥವರು, ಬಡ ಕುಟುಂಬದಿಂದ ಬಂದಂಥವರು, ದಲಿತ ಕುಟುಂಬದಿಂದ ಬಂದಂಥವರು, ಹಿಂದುಳಿದ ವರ್ಗದಿಂದ ಬಂದಂಥವ್ರು ಭಾಳ ಜನ ಇದ್ದಾರೆ. ಮತ್ತು ಹಳ್ಳಿಲಿ ಹೋಗಿ ಕೆಲಸ ಮಾಡಬೇಕಲ್ಲ, ಹಳ್ಳಿ ಜನರಿಗೂ ಕೂಡ ಸೇವೆ ಮಾಡಬೇಕಲ್ಲ. ಸೊ ಅದಕ್ಕೋಸ್ಕರ ನೀವೇ ಸ್ವಯಂ ಪ್ರೇರಣೆಯಿಂದ ಹಳ್ಳಿಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದನ್ನು ಮಾಡಬೇಕು. ಈಗ ನಮ್ಮಲ್ಲಿ ಹಳ್ಳಿಗಾಡಿನಲ್ಲಿರ್ತಕ್ಕಂಥ PHCಗಳು, ಕಮ್ಯುನಿಟಿ ಸೆಂಟರ್ಗಳು, ಹೆಲ್ತ್ ಸೆಂಟರ್ಗಳು, ತಾಲೂಕು ಆಸ್ಪತ್ರೆಗಳು ಭಾಳ ಕಡೆ
ಇದ್ದಾವೆ, ಬೇಕಾದಷ್ಟಿದ್ದಾವೆ. 2800 ಇದಾವೆ ಪಿ ಎಸ್ ಸಿಗಳು. ಎರಡು ಸಾವಿರದ 800 ಪಿ ಎಸ್ ಸಿಗಳಿದ್ದಾವೆ. ಮತ್ತೆ ಅಲ್ಲೆಲ್ಲ ಕೆಲಸ ಮಾಡೋರು ಬೇಕಲ್ಲ. ನಮ್ಮಲ್ಲಿ ಡಾಕ್ಟ್ರುಗಳು ಭಾಳ ಜನ ಹಿಂದೆ ಪಿ ಎಸ್ ಸಿ ಆಸ್ಪತ್ರೆಗಳಲ್ಲಿ ಕ್ವಾರ್ಟರ್ಸ್ಗಳೆಲ್ಲ ಕಟ್ಟಿಸ್ಕೊಟ್ಟಿರ್ತೀವಿ, ಅಲ್ಲಿ ಇರೋದೇ ಇಲ್ಲ. ಮೈಸೂರು ಪಕ್ಕದಲ್ಲಿದ್ದರೆ ಮೈಸೂರಿಗೆ ಹೊರಟೋಗ್ಬಿಡ್ತಾರೆ, ಬೆಂಗಳೂರು ಪಕ್ಕದಲ್ಲಿದ್ದರೆ ಬೆಂಗಳೂರಿಗೆ ಬಂದುಬಿಡ್ತಾರೆ. ಆ ಕ್ವಾರ್ಟರ್ಸ್ಗಳೆಲ್ಲ ಗೆದ್ದಲು ಹಿಡ್ಕೊಂಡು ಎಲ್ಲ ಹಾಳಾಯ್ತವೆ. ಅವು ಪ್ರತಿ ವರ್ಷ ರಿಪೇರಿ ಮಾಡಿಸ್ಬೇಕು. ಈ ಥರದ ಪರಿಸ್ಥಿತಿ ಇದೆ ನಮ್ಮೂರಿನಲ್ಲಿ. ಸಿದ್ದರಾಮನುಡಿ ಅಂತ ಒಂದು ಊರು, ನನ್ನ ಊರು. ಆ ಊರಿನಲ್ಲಿ ಒಂದು ಆಸ್ಪತ್ರೆ ಇದೆ, ಪಿ ಎಸ್ ಸಿ. ಡಾಕ್ಟ್ರ್ ಕ್ವಾರ್ಟರ್ಸು ಇದೆ, ಆಮೇಲೆ ನರ್ಸ್ ಕ್ವಾರ್ಟರ್ಸು ಇದೆ. ಯಾರು ಉಳ್ಕೊಳ್ಳೋದೇ ಕಡಿಮೆ. ನನಗೆ ಬಂದು ಹೇಳ್ತಾರೆ, ಏನಣ್ಣ ನೀನು ಚೀಫ್ ಮಿನಿಸ್ಟರ್ ಆಗಿದ್ಯಾ, ನಮ್ಮೂರಲ್ಲಿ ಡಾಕ್ಟ್ರ್ಗಳಿರೋದಿಲ್ಲ ಅಂತ ಹೇಳ್ತಾರೆ. ನೋಡಿ ಎಂಥ ಪರಿಸ್ಥಿತಿ, ಕಠಿಣ ಪರಿಸ್ಥಿತಿ ನಮಗೆ. ಕಷ್ಟ ಆಗ್ಬೋದು ಸ್ವಲ್ಪ, ಯಾಕಂದ್ರೆ ಹಳ್ಳಿ ಜೀವನ ಕಷ್ಟ ಜೀವನನೇ. ಆದರೂ ಸಮಾಜದ ಹಿತದೃಷ್ಟಿಯಿಂದ ಈ ಜವಾಬ್ದಾರಿಯನ್ನು ಹೊರಲೇಬೇಕಾಗ್ತದೆ, ಮಾಡಲೇಬೇಕು. ನಾಟ್ ಆಲ್ ಡಾಕ್ಟರ್ಸ್, ಸಮ್ ಡಾಕ್ಟರ್ಸ್. ಅದಕ್ಕೋಸ್ಕರ ನಿಮ್ಮ ವೃತ್ತಿ ಇದೆಯಲ್ಲ, ನಿಮಗೆ ತೃಪ್ತಿ ಆಗ್ಬೇಕು. ಈಗ ನಿಮಗೆ ಒಬ್ಬ ರೋಗಿ ಬದುಕಿಸ್ತು ಅಂತಂದರೆ ಅದಕ್ಕಿಂತ ತೃಪ್ತಿ ಇನ್ನೊಂದು ಇದೆಯಾ ನಿಮಗೆ? ಬೇರೆ ಏನು ಇದಕ್ಕಿಂತ ತೃಪ್ತಿ ಇನ್ಯಾವುದು ಆಗೋದಿಲ್ಲ. ಒಬ್ಬ ರೋಗಿ ಬದುಕಿಸಿದ್ದೀನಪ್ಪ ನಾನು, ಅವನಿಗೆ ಸಾಯೋದ್ರಿಂದ ಪಾರು ಮಾಡಿದ್ದೀನಿ ಅವನಿಗೆ ಅಂತ ಹೇಳಿದ್ರೆ, ಈಗ ನಿಮಗೆಲ್ಲ COVID-19 ಕೆಲಸ ಮಾಡಿದಂಥ ಅನೇಕ ಡಾಕ್ಟ್ರುಗಳು, ಭಾಳ ಜನ ಡಾಕ್ಟ್ರುಗಳು, ಪಾಪ ಅದು ಒಂದು ಸಾಂಕ್ರಾಮಿಕ ರೋಗ ಆದರೂ ಕೂಡ ನಿಮ್ಮ ಜೀವನ ಪಣ ಇಟ್ಟು ಮಾಡಿದ್ದೀರಿ, ಕೆಲಸ ಮಾಡಿದ್ದೀರಿ. ಅದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲೇಬೇಕಾಗ್ತದೆ. ಅದರಿಂದ ನಾವು ಎಲ್ಲ ಜನರಿಗೂ ಕೂಡ ಆರೋಗ್ಯ ರಕ್ಷಣೆ ಕೊಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಎಲ್ರಿಗೂ ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಎಲ್ರಿಗೆ ವಸತಿ ಇಲ್ಲ ಅವರಿಗೆ ವಸತಿ ಒದಗಿಸ್ಕೊಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಯಾರಿಗೆ ಊಟ ಇಲ್ಲ ಅವ್ರಿಗೆ ಊಟ ಕೊಡ್ತಕ್ಕಂಥದ್ದು ಸರ್ಕಾರದ ಕೆಲಸ ಕರ್ತವ್ಯ. ಯಾರಿಗೆ ಕೆಲಸ ಇಲ್ಲ ಅವ್ರಿಗೆ ಕೆಲಸ ಕೊಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಇದಕ್ಕೋಸ್ಕರ ಜನ ನಮ್ಮ ಕಡೆ ನೋಡ್ತಾ ಇರ್ತಾರೆ, ನಿರೀಕ್ಷೆ ಭಾಳ ಜನ ಭಾಳ ಇರ್ತದೆ. ಜನರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಬೇಕಾಗಿರೋದು ಕೂಡ ನಮ್ಮ ಕರ್ತವ್ಯ ಇದೆ. ಬಟ್ ನೀವೆಲ್ಲ ಕೋಆಪರೇಟ್ ಮಾಡಬೇಕಲ್ಲ. ಸರ್ಕಾರದ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರೂ ಕೂಡ ಮಾಡುವಾಗ, ಈಗ ಬಿ ಸಿ ರಾಯರನ್ನ ಯಾಕೆ ನೆನ್ಕೋತೀವಿ ನಾವು? ಅವ್ರು ಮುಖ್ಯಮಂತ್ರಿಯಾಗಿದ್ದರು ಅಂತಲ್ಲ, ಮುಖ್ಯಮಂತ್ರಿಯಾಗಿದ್ದಾಗಲೂ ಕೂಡ ಒಂದು ಗಂಟೆ ವೈದ್ಯ ವೃತ್ತಿಯನ್ನು ಮಾಡ್ತಾಯಿದ್ರು. ಅವರು ವೈದ್ಯರು ಆಗಿದ್ದರು, ಉತ್ತಮವಾದಂಥ ಕೆಲಸ ಮಾಡಿದ್ರು, ಸಮಾಜಮುಖಿಯಾಗಿದ್ದರು ಅನ್ನೋ ಕಾರಣಕ್ಕೋಸ್ಕರವಾಗಿ, ಅವರು ಮುಖ್ಯಮಂತ್ರಿ ಆಗಿದ್ದರು ಅನ್ನೋ ಕಾರಣಕ್ಕೋಸ್ಕರ ಭಾರತ ರತ್ನ ಸಿಕ್ಕಲಿಲ್ಲ ಅವರಿಗೆ. ವೈದ್ಯ ಕ್ಷೇತ್ರದಲ್ಲಿ ಅಪ್ರತಿಮ ಸೇವೆ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿ, ಅವರು ಸಮಾಜಮುಖಿಯಾಗಿದ್ದರು, ಸಮಾಜ ಸೇವೆ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿ ಅವರಿಗೆ ಭಾರತ ರತ್ನ ಅಂತ ಅತ್ಯುನ್ನತ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು. ನೀವು ಯಾಕೆ ಟ್ರೈ ಮಾಡಬಾರ್ದು? ವೆನ್ ಇಟ್ ಈಸ್ ಪಾಸಿಬಲ್ ಟು ಬಿ ಸಿ ರಾಯ್, ವೈ ನಾಟ್ ಟು ದಿ ಅದರ್ ಡಾಕ್ಟರ್ಸ್? ಎಲ್ಲರೂ ಆಗದೇ ಇರ್ಬೋದು, ಬಟ್ ಪ್ರಯತ್ನ ಅಂತೂ ಮಾಡಬೇಕಲ್ಲ. ಎಲ್ಲರೂ ಮಹಾತ್ಮ ಗಾಂಧಿ ಆಗೋಕ್ಕಾಗಲ್ಲ, ಎಲ್ಲರೂ ಡಾಕ್ಟರ್ ಅಂಬೇಡ್ಕರ್ ಆಗೋಕ್ಕಾಗಲ್ಲ, ಎಲ್ಲರೂ ಬುದ್ಧ ಆಗೋಕ್ಕಾಗಲ್ಲ, ಎಲ್ಲರೂ ಬಸವಣ್ಣ ಆಗೋಕ್ಕಾಗಲ್ಲ. ಆದರೆ ಅವರು ನಡೆದಂಥ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನ ಮಾಡಬೇಕು.
ಬಿಸಿ ರಾಯ್ ಅವರ ಫೋಟೋ ಇಟ್ಟು ನಾವು ಪುಷ್ಪಾರ್ಚನೆ ಮಾಡಿದ್ದೀವಿ. ಯಾಕೆ ಮಾಡಿದ್ದೀವಿ? ನಮಗೆಲ್ಲ ಸ್ಫೂರ್ತಿ ಬರಲಿ, ಅವರಿಂದ ಪ್ರೇರಣೆಯಾಗಲಿ, ಅವರನ್ನ ಸೇವೆಯನ್ನು ಸ್ಮರಿಸ್ಕೊಂಡು ಅವರಿಗೆ ಗೌರವಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅದು ಮಾಡೋದ್ರಿಂದ ನಮ್ಮ ಬರೀ ಊನರ್ ಹಾಕ್ಬಿಟ್ರೆ, ಪುಷ್ಪಾರ್ಚನೆ ಮಾಡಿಬಿಟ್ರೆ ಆಗ್ತದ? ಅವ್ರು ನಡೆದಂಥ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನ ಮಾಡದೆ ಬಿ ಸಿ ರಾಯ್ ಅಂತವರಿಗೆ ಅಥವಾ ಬೇರೆ ಯಾರಿಗೆ ಸಾಧಕರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಸೊ ಆ ಕಾರಣದಿಂದ ನೀವೆಲ್ಲರೂ ಕೂಡ ವೃತ್ತಿಪರರಾಗಿ, ಸಮಾಜಮುಖಿಯಾಗಿ, ಅಂತಃಕರಣದಿಂದ ಕೆಲಸ ಮಾಡಿ ಅಂಥೇಳಿ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಮನವಿ ಮಾಡಿ, ಎಲ್ಲರೂ ಬಿ ಸಿ ರಾಯ್ ಅವ್ರ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನ ಮಾಡಿ ಅಂತ ಆಶಿಸಿ, ನಿಮಗೆ ಮತ್ತೊಮ್ಮೆ ಈ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. Mm-hmm.